ಮಕ್ಕಳ ಮರಿ ಕಾಲರ ಮಲೇರಿಯಾ ಎಲ್ಲ ಕೊರೋನಾ ಅಂತ ಎಲ್ಲ ಸಂಪೂರ್ಣ ಮನೆಗಳು ನಾನು ಸ್ಥಾನಿಕ ಮಾಡಿದೆ ಸರ್. ಸಾಹೇಬ್ಗಳು ಮನೆಯನ್ನು ಕೊಟ್ಟದ್ದು ಆ ಸಿಲ್ಗೋರ್ದ ತಾವೇ ಮಾಡಿದ್ರು. ಆಯ್ತು, ಶಿರೂರು ಮನೆಯವರು 3-4 ಜನ ಹಿಂದೆ ನಾವು ಹೋಗಿದ್ದೇವೆ ಅಲ್ಲಿ ಗ್ರಾಮ ಪಂಚಾಯತಿ ಹೋಗಿ ವಿಷಯ ಕೊಟ್ಟು. ಅದೇ ರೀತಿ ನಮ್ಮಲ್ಲಿ ನಮ್ಮೆಲ್ಲರ ದಲಿತ ಯುವಕರ ನಾವು ಹೋಗಿದ್ದೇವೆ ಸರ್. ನಾವು ಇಟ್ಟುಕೊಂಡಿದ್ದೆ ಆ ಏರಿಗೆ ಹೋಗಿ ಅಲ್ಲಿ ಏನು ಸರ್ ನದಿ ಇದೆ ಸರ್, ನದಿ ನದಿ ಇದೆ ಸರ್. ಇಮಿಡಿಯೇಟ್ ಆ ಮನೆಗಳು ಸರ್ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಮುಳುಗಡೆ ಬರ್ತಾರೆ ಸರ್. ಎಲ್ಲ ಮುಳುಗ್ತಾರೆ ಸರ್. ನೋಡಿದೆ ಸರ್, ಸುಮಾರು ಇಲ್ಲಿವರೆಗೆ ಬಂದಿದ್ದೆಲ್ಲ ನೋಡಿದೆ ಸರ್. ಸುಮಾರು ಆ ಟೈಮಲ್ಲಿ ಯಾವ ತರ ಅಂತಂದ್ರೆ ಮನೆಗಳು ನಾವು ನೋಡ್ಕೊಂಡು ಬಂದಿದ್ದೆ ಸರ್. ಅಲ್ಲೇ ಇಂಜಿನಿಯರ್ಸ್ ಇತ್ತು ಸರ್. ಇಂಜಿನಿಯರ್ಸ್ ಕೂಡ ನಾವು ಸಜೆಷನ್ ಕೊಟ್ಟು ನ್ಯಾಯ ಮಾಡಿದ್ವಿ. ಈ ಶಿವಮೊಗ್ಗ ಕಂಪ್ಲೀಟ್ ಆಗ್ಬೇಕಂತ ಸರ್ ನಾವು ಅದನ್ನ ಇದನ್ನ ಮಾಡ್ತೀವಿ, ಶಿಫ್ಟ್ ಮಾಡಬೇಕು ಸರ್. ಶಿಫ್ಟ್ ಮಾಡ್ಲಿಕ್ಕೆ ಶಿವಪುರ ಮಾಡುತ್ತಂತ ಒಂದು ಯಾವ್ದಾದ್ರು ಪರಿಹಾರ ಬದುಕಾಕು ವ್ಯವಸ್ಥೆ ಶಿಫ್ಟ್ ಆಗುತ್ತಂತ ಶಾಸಕ ಏನು ವ್ಯವಸ್ಥೆ ಮಾಡಿಕೊಡ್ತಾರೆ. ಶಾಶ್ವತ ಪರಿಹಾರ ಆಗುತ್ತೆ ವರ್ಷ ಅನ್ವರ್ಸ್ಬೇಕು ಸರ್. ಅಲ್ಲಿವರೆಗೆ ಊಟ ಏನ್ ಮಾಡ್ಬೇಕು ನಾವೇನ್ ಮಾಡ್ಬೇಕಂದ್ರೆ ಸಣ್ಣಾಗಿ ಶಿಫ್ಟ್ ಮಾಡೋದು ನೀರು ಸಂಪೂರ್ಣ ಮನೆಯಲ್ಲಿ ಸರ್ ನೀರು ಆದ್ರೂ ಮನೆಗಳು ಕಟ್ಟಬೇಕಲ್ಲ ಸರ್. ನೀವು ಇನ್ನೂ ಮನೆಗೆ 2019 ಕ್ಲಿಯರ್ ಆಗಿದೆ ಸರ್. 2006, 2019, 2021 ನಿಮ್ಗೆ ಯಾವುದೂ ಕರೆಕ್ಟ್ ಇಲ್ಲ. A, B, C ಗ್ರೇಡ್ ಮಾಡ್ಯಾರ ಸರ್. ಸಂಪೂರ್ಣ 9 ಮನೆಗಳು ಬಿದ್ದಿದೆ. ಆ ಬಿಲ್ಲು ಇನ್ನೂ ಬಂದಿಲ್ಲ. ಈಗ ಎಲ್ಲಾ ದಲಿತ ಕಾಲೋನಿಯಲ್ಲಿ ಯಾರೋ ಇದಾಗಿ ಸರ್. ಮೊದಲನೇ ದಲಿತ ಕಾಲೋನಿ ಆಗಿಬಿಟ್ಟೆ. ಅವ್ರಿಗೆ ಎಲ್ಲಿ ಬದುಕಬೇಕು? 2019 A, B ಆಗಿದ್ದ ಮನೆಗಳು ಸರ್ಕಾರಕ್ಕೆ ಪರ್ಮಿಷನ್ ಇತ್ತು, ಸಾಯಕ್ ಪರ್ಮಿಷನ್ ಇದೆ. ನೀವು ನಾವು ರಕ್ಷಣೆ ಮಾಡ್ಬೇಕು. ಹೆಂಗ್ ರಕ್ಷಣೆ ಮಾಡ್ತೀವಿ ಮಾಡಲ್ಲ ನೀವು. ಈಗ ಏನು ಸರ್ ಎ ಬಿ ಆಗಿದ್ದು ಸುಮಾರು ಮನೆಗಳು ಸರ್ 1-3 ಕಂತಾಗಿದೆ ಸರ್. ಕರ್ನಾಟಕ ರಾಜ್ಯದಲ್ಲಿ ಆಲ್ಮೋಸ್ಟ್ 2-3 ಕಂತು ಕೊಟ್ಟಿದ್ದಾರೆ ಸರ್. ಕಂಪ್ಲೀಟ್ 5 ಕಂತು ಎಲ್ಲೋ ಒಬ್ಬೊಬ್ಬರಿಗೆ ಬಂದಿಲ್ಲ ಸರ್. ಯಾಕಂದ್ರೆ ಆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಬಜೆಟ್ ಅಲ್ಲಿ ದುಡ್ಡಿಲ್ಲ ಸರ್. ಹಾಗಾಗಿ ಅವರು ದುಡ್ಡು ಕೊಡಕ್ ಆಗ್ತಾ ಇಲ್ಲ. ಈ ಮೋಸ್ಟ್ಲಿ ಈಗ ಚಾನ್ಸಸ್ ಇದೆ ಸರ್ ಮಾಡಕ್ಕೆ. ಈಗ 2 ಮಂತ್ಗೆ ಸರ್ ಮತ್ತೊಂದು ವಿಷಯ ಗೌರ್ಮೆಂಟ್